ಅಲ್ಲಿ ಲ್ಯಾಂಡ್ ಸ್ಲೈಡ್ ಎಲ್ಲ ಅದು ನೋಡಿ ಹೇಗೆ ಉಂಟು ಅಂತ. ಇಲ್ಲಿ ರೋಡು ಫುಲ್ ಟ್ರಾಫಿಕ್ ಜಾಮ್ ಉಂಟು ಅಲ್ಲಿ ಕೆಳಗೆ, ಫುಲ್ ಡಸ್ಟಿ. ಎಕ್ಸ್ಪಲ್ಸ್ ಇದ್ದಕ್ಕೆ ಸಾರ್ಥಕ ಇಲ್ಲಿ. ಅಂದರೆ ನೀವು ಸಡನ್ ಉಂಟಲ್ಲ ಈ ಬ್ರೈಟ್ ಏರಿಯಾಸಿಂದ ಈ ಟನಲ್ ಒಳಗೆ ಬರುವಾಗ ಒಮ್ಮೆಗೆ ವಿಸಿಬಿಲಿಟಿ ಝೀರೋ ಆಗ್ತದೆ, ಎಂತ ಬರ್ತಾ ಉಂಟಂದೆಲ್ಲ ಗೊತ್ತಾಗೋದಿಲ್ಲ. ನಾವು ನಮ್ಮ ಊರಲ್ಲಿ 5 ನಿಮಿಷ ಜಾಮ್ ಆದರೆ ಬೊಬ್ಬ ಹಿಡಿತಾವೆ. ಈ ಟ್ರಕ್ಕಿನವ್ರು ಪಾಪ 4 ದಿವಸದಿಂದ ಇಲ್ಲಿದ್ದಾರೆ ಜಾಮ್ ಆಗಿ, ಒಂದು ಇಂಚು ಸಹ ಅವರಿಗೆ ಮೂವ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಹೌದು, ಸುಮ್ಮನೆ 1500 ಅಂತ ಹೇಳಿದರು. ಏನಿಲ್ಲ, ಇಲ್ಲಿಂದ ಹೋಗಿ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೆ ಹೋಗಿ ಒಂದು ರೌಂಡ್ ಹಾಕಿ ಬರ್ತಿದ್ದಾರೆ ಅಷ್ಟೇ. ಗುಡ್ ಮಾರ್ನಿಂಗ್, ದಿಸ್ ಇಸ್ ಡೇ 2. ಇವತ್ತಿನ ನಿನ್ನೆ ಸ್ಟೇ ಆದ ನಾವು ಈ ಹೋಟೆಲಲ್ಲಿ, ಹೋಟೆಲ್ ಟ್ರಿನೇಟರ್ ಪಟ್ನಿಟಾಪ್. ಸೊ ವೆರಿ ಗುಡ್ ಹೋಟೆಲ್. ನಿನ್ನೆ ರಾತ್ರಿ ಎಲ್ಲ ಬಂದು ಬಚ್ಚಿತ್ತು, ಹಾಗೆ ಎಂತ ಸಹ ಮಾಡಲಿಕ್ಕೆ ಹೋಗಲಿಲ್ಲ, ಸೀದಾ ಡೈರೆಕ್ಟ್ ಮಲಗಿದೆ. ಹಾಗೆ ರೂಮ್ ಟೂರು ನಾನು ಇವತ್ತಿನ ಡೇ 2ನ ವೀಡಿಯೋಲ್ಲಿ ಆ್ಯಡ್ ಮಾಡ್ತೇನೆ. ವೆರಿ ಗುಡ್ ಲೊಕೇಶನಲ್ಲಿ ಉಂಟು ಈ ಹೋಟೆಲ್. ಆ್ಯಂಡ್ ಇಲ್ಲಿ ನಮ್ಮ ಬೈಕ್ಸ್ ಫಿಕ್ಸ್ ಆಗ್ತಾ ಉಂಟು. ನಮ್ಮ ಹೇಮಂತ್ ಬೈ, ಹಲೋ ಬೋಲೋ. ಆಸಿಫ್ ಬೈ, ಎಸ್. ಬೈಕ್ ಸ್ವಲ್ಪ ಮೇಂಟೆನೆನ್ಸ್ ಮಾಡ್ತಿದ್ದಾರೆ, ಚೈನ್ ಮೇಂಟೆನೆನ್ಸ್ ಎಲ್ಲ. ಆ್ಯಂಡ್ ದೀಸ್ ಆರ್ ಅವರ್ ಬೈಕ್ಸ್, ಫುಲ್ ನಮ್ಮದೇ ಇದೆಲ್ಲ ಇಷ್ಟು. ಆ್ಯಂಡ್ ವ್ಯೂ ನೋಡಿ ಹೇಗುಂಟು ಅಂತ, ಬ್ಯೂಟಿಫುಲ್ ವ್ಯೂ ಫ್ರಮ್ ಹಿಯರ್, ಸೂಪರ್. ಇಲ್ಲೆಲ್ಲ ನೋಡಿ ಮೌಂಟೇನ್ಸ್. ಇದೇ ನಮ್ಮ ರೂಮ್. ಎಸ್, ವೆರಿ ಗುಡ್ ರೂಮ್. ಆಬ್ವಿಯಸ್ಲಿ ನಮ್ಮ ರೂಮ್ ಹೇಗಿರ್ತದೆ ಅಂತ ಇಡೀ ಬಿಸಾಡಿಕೊಂಡು ಎಲ್ಲ ಸಂತೆಗಳೆಲ್ಲ. ವೆರಿ ಗುಡ್ ರೂಮ್. ಪ್ಲಸ್ ಒಂದು ಸಣ್ಣ ಬಾಲ್ಕನಿ ಉಂಟು ಇಲ್ಲಿ. There's a nice view. ಕುದುರೆಗಳೆಲ್ಲ ನೋಡಿ. ಬ್ರೇಕ್ಫಾಸ್ಟ್. ಫೈನಲಿ ಇಲ್ಲಿಂದ ಹೊರಡ್ತಿದ್ದೇವೆ ಪಟ್ನಿಟಾಪಿಂದ. ಎಲ್ಲ ಬೈಕ್ಸ್ ಎಲ್ಲ ಲೈನ್ ಅಪ್ ಮಾಡಿ ಒಂದು ಫೋಟೋ ಎಲ್ಲ ತೆಗೆದಾಯಿತು. ಈಗ ಆಫ್ ಟು ಶ್ರೀನಗರ್. ಬಾಯ್ ಬಾಯ್ ಬ್ರೋ, ಬಾಯ್ ಬಾಯ್. ಸೊ ಅವರಿಲ್ಲಿ ಪಟ್ನಿಟಾಪಲ್ಲಿರೋ ಫ್ರೆಂಡ್ ಗಿರೀಶ್ ಬೈದು ವಾಸು ಅಂತ ನಿನ್ನೆ ಬಂದಿದ್ರು ಇಲ್ಲಿ ಜಸ್ಟ್ ಗೈಡ್ ಮಾಡಲಿಕ್ಕೆ. ಪೆಟ್ರೋಲ್ ಅಂತ ಬರುತ್ತೆ, ಶ್ರೀನಗರವರೆಗೆ ಬರ್ಬೋದು. 200 ಕಿಲೋಮೀಟ್ರ್ ಅಲ್ಲ ಬರ್ತದೆ. ನಿಮಗೆ ಹಾಕ್ಲಿಕ್ಕೆ ಉಂಟಾ ನಿಮಗೆ? ಹಾಂ ನೋಡ, ಬೇಕಿದ್ರೆ ಮತ್ತೆ ಹಾಕಿ ಸ್ವಾಮಿ ಇಡ್ಲಿಲ್ಲ ಅಷ್ಟೇ. ಇದೇ ಹೋಟೆಲಲ್ಲಿ ಇದ್ದದ್ದು. ಈಗ ಹೊರಡ್ತಿದ್ದಾವೆ. ವೆದರ್ ಮಾತ್ರ ಇಲ್ಲಿ ಕೂಲ್ ಉಂಟು, ಸ್ವಲ್ಪ ಊಟಿಯ ವೆದರ್ ನೆನಪಾಗ್ತಾ ಉಂಟು, ಸ್ವಲ್ಪ ಅಷ್ಟೇ ಕೂಲ್ ಉಂಟು. ನಿನ್ನೆ ರಾತ್ರಿ ಮಾತ್ರ 10 ಡಿಗ್ರೀಸ್ ಹೊರಗೆ ಇಳಿದಿತ್ತು ಟೆಂಪರೇಚರ್. ಈಗ ಒಂದು ಪ್ಲೆಸೆಂಟ್ ಉಂಟು, ಒಂದು 24-23 ಆಗಿರ್ಬೋದು. ಈಗ ಸೀಸನ್ ಆಗಿರೋ ಕಾರಣ ಇಲ್ಲಿ ಫುಲ್ ಜನ ಸಿಗ್ತಾರೆ ಇವತ್ತು ನಮಗೆ, ಅಂದರೆ ಥ್ರೂಔಟ್ ದ ಜರ್ನಿ. ನಮಗೆ ಇವತ್ತು ಫುಲ್ ಮಂಗ ನೋಡಿ ಎಷ್ಟು ದೊಡ್ಡದುಂಟು ಅಂತ. ನಮ್ಮ ಊರಿಗೆ ಕಂಪೇರ್ ಮಾಡಿದರೆ ಭಾರಿ ದೊಡ್ಡದುಂಟು ಇಲ್ಲಿ ಆ ಮಂಗ ಸೈಜು. ನಮ್ಮ ಲೈನಪ್ ಸೂಪರ್. ನಮ್ಮದು ವೀಡಿಯೋ ತೆಗಿತಾ ಇದ್ದಾರೆ ಇಲ್ಲಿ, ಅದಕ್ಕೆ ನಿಲ್ಸಿದೆ ಈಗೊಮ್ಮೆ. ಹೇಮಂತ್ ಬಾಯ್, ಅಲ್ಲೆಲ್ಲ ಆರ್ಮಿ ಏರಿಯಾಸ್ ಸುಮಾರು ಉಂಟು. ಓಹೋ, ಸ್ನೋ ಕ್ಯಾಪ್ ಮೌಂಟೇನ್ಸ್ ಹಿಂದೆ ಬ್ಯಾಕ್ಗ್ರೌಂಡಲ್ಲಿ.
ಹಿಲ್ ಸ್ಟೇಷನ್ ಇಳಿತಾ ಇದ್ದಾವೆ ಈಗ. ಶ್ರೀನಗರ ಸ್ವಲ್ಪ ಅದರ ಆಲ್ಟಿಟ್ಯೂಡ್ ಚೂರು ಕಮ್ಮಿ, ಇದು ನಾವು ಹಿಲ್ ಸ್ಟೇಷನ್ ಅಲ್ಲ, ಹಾಗೆ ಮೇಲಿದ್ದಾವೆ. ಈಗ ವಾಪಸ್ ಇಳಿಬೇಕು ನಾವು ಈ ಗುಡ್ಡೆಯನ್ನು. ಇದು ರೋಡ್ ಮಾತ್ರ ಬೇರೆ, ನಿನ್ನೆ ಬಂದದಲ್ಲ. ನೈಸ್ ಟ್ವಿಸ್ಟಿ ರೋಡ್ಸ್. ನಮ್ಮ ಹೇಮಂತ್ ಭಾಯ್ ಅವರೊಂದು ಪ್ರೋ ರೈಡರ್ ನೋಡಿ, ಅದರಿಂದ ಎಕ್ಸ್ಪಲ್ಸಲ್ಲಿ ಹೋಗ್ತಿದ್ದಾರೆ. ಅವರು ಕಾರ್ನರಿಂಗ್ ಮಾಡುವಾಗೆಲ್ಲ ಕಾಲು ಹೀಗೆಟ್ಟು ಮಾಡೋದು ಅವರು, ಅಷ್ಟು ಬಗ್ಗಿಸ್ತಾರೆ ಬೈಕನ್ನು. ಲೆಜೆಂಡ್ ಬೈಕರ್ ಅವರು. ಆ್ಯಕ್ಚುಲಿ ಈ ಅಂದರೆ ಲದಾಖೆಲ್ಲ ಸುಮಾರು ಸತಿ ಮಾಡಿದ್ದಾರೆ, ಇನ್ಫೈನೈಟ್ ಸತಿ ಅಂತ ಹೇಳ್ಬೋದು. ಹಾಗೆ ಅವರಿಗೆ ಇಂಚ್ ಟು ಇಂಚ್ ಗೊತ್ತುಂಟು ಎಲ್ಲಿ ಹೇಗೆ ಎಂತ ಸಿಗ್ತದೆ ಅಂತ. ಒಂದು ಸ್ವಲ್ಪ ರೋಡ್ ಸರಿ ಇಲ್ಲ ಇಲ್ಲಿ. ಅವರು ಹೇಮಂತ್ ಭಾಯ್ ಅವರು ಆ್ಯಕ್ಚುಲಿ ಈ ರೈಡಿಗೆ ಬರೋ ಮುಂಚೆ ಒಂದು ಅದಕ್ಕೆ ಮುಗಿಸಿಯೇ ಬಂದದ್ದು ಆಲ್ರೆಡಿ. ಹಾಗೆ ಅಲ್ಲಿಯ ವೆದರ್ ಕಂಡೀಷನ್ ಎಲ್ಲ ಅವರಿಗೆ ಆಲ್ರೆಡಿ ಗೊತ್ತುಂಟು ಈಗ. ಸೊ ಅದಕ್ಕೆ ಪ್ಲ್ಯಾನ್ ಮಾಡಿ ಈಗ ಅವರು ನಮ್ಮ ರೂಟ್ ಫಿಕ್ಸ್ ಮಾಡ್ತಿದ್ದಾರೆ ಈ ರೈಡಿದು. ಓಕೆ, ಏನೋ ಒಂದು ಪ್ರೊಸೆಷನ್ ಆಗ್ತಾ ಉಂಟು ಇಲ್ಲಿ. ಸೊ ಟ್ರಾಫಿಕ್ ಫುಲ್ ಜಾಮ್ ಆಗಿದೆ, ನಮಗೂ ಹೋಗ್ಲಿಕ್ಕೆ ಆಗ್ತಾಯಿಲ್ಲ ಈಗ, ಎಲ್ಲ ಬಾಕಿ ಆಗಿದ್ದಾವೆ. ಎಂಥ ಪ್ರೊಸೆಷನ್ ಗೊತ್ತಿಲ್ಲ. ಇಂಡಿಯಾದ ಫ್ಲಾಗ್ ಉಂಟು. ಬೈ ಇದು ಕ್ಲಿಯರ್ ಆದ ನಂತರ ಮತ್ತೆ ಕಂಟಿನ್ಯೂ ಮಾಡ್ತಾನೆ. ಅದೇ ಲ್ಯಾಂಡ್ ಸ್ಲೈಡ್ ಎಲ್ಲ ಅದು ನೋಡಿ ಹೇಗೆ ಉಂಟು ಅಂತ. ಇಲ್ಲಿ ರೋಡು ಫುಲ್ ಟ್ರಾಫಿಕ್ ಜಾಮ್ ಉಂಟು ಅಲ್ಲಿ ಕೆಳಗೆ, ಭಯಂಕರ. ಓಕೆ, ಸೊ ಈಗ ನಾವು ನಿನ್ನೆ ನೀವು ನೋಡಿರ್ಬೋದು ಒಂದು ಸರ್ಕಲಲ್ಲಿ ಒಂದು ಬ್ಲಾಕ್ ಆಗಿತ್ತು. ಅಲ್ಲಿ ಒಂದು ಮೇಲೆ ಹೋಯ್ತು, ಒಂದು ರೈಟಿಗೆ ಹೋಯ್ತು. ಸೊ ನಾವು ರೈಟಿಗೆ ಹೋದ ರೋಡಲ್ಲಿ ಬಂದದ್ದು ಪಟ್ನಿಟಾಪಿಗೆ. ಈಗ ನಾವು ಇನ್ನೊಂದು ರೋಡ್, ಆ ಟನಲ್ ರೋಡಲ್ಲಿ ನಾವೀಗ ಎಕ್ಸಿಟ್ ಆಗ್ತಿದ್ದೇವೆ. ಸೊ ಟನಲ್ ಆಲ್ರೆಡಿ ಕಳೀತು, ನಾವು ಇನ್ನೊಂದು ಶಾರ್ಟ್ ಕಟ್ ತಗೊಂಡು ಈಗ ಆ ರೋಡಿಗೆ ಕನೆಕ್ಟ್ ಆಯ್ತಿದ್ದು. ಈಗ ಇಲ್ಲಿ ಈಗ ಈ ಕೆಳಗೆ ಇಳಿವರೆಗೆ ಈಗ ಒಳ್ಳೆ ಟ್ರಾಫಿಕ್ ಇರ್ತದೆ. ಸೊ ಇಲ್ಲಿ ಟ್ರಾಫಿಕ್ ಎಂತ ಹೇಳಿದರೆ ಒಮ್ಮೆಗೆ ಒಂದು ರೌಂಡ್ ಅಂತ, ಅಂದರೆ ಒಮ್ಮೆ ಹೋಗೋದಾದರೆ ಎಲ್ಲರ ಹೋಗಲಿಕ್ಕೆ ಬಿಡ್ತಾರೆ, ಅಂದರೆ ಒನ್ ಸೈಡ್. ಆಗ ಬರಲಿಕ್ಕೆ ಬಿಡೋದಿಲ್ಲ, ಬರುವವರೆಗೆ ಹೋಗುವವರೆಗೆ ಬಿಡೋದಿಲ್ಲ. ಹಾಗೆ ಒನ್ ಸೈಡ್ ಟ್ರಾಫಿಕ್ ಇಲ್ಲಿದೆ. ಇಲ್ಲೆಲ್ಲ ಒಟ್ರಾಶಿ ಹೋಗ್ಬೇಕು, ಇಲ್ಲದಿದ್ರೆ ಬಾಕಿ ಅಲ್ಲೇ. ಇಲ್ಲಿಗೆ ಜಾಮ್ ಆಯಿತು. ಇನ್ನೋದವರು ಬಂದು ಲಾರಿ ಪಾಸ್ ಆಗೋದಿಲ್ಲ ಇನ್ನು. ಇಡೀ ಶಾರ್ಟ್ ಕಟ್ ತಗೊಳ್ತಿದ್ದೇವೆ, ಕೆಸರು ಮಣ್ಣನ್ನೆಲ್ಲ ಹೋಗಿ. ಹೀಗೆ ಎಲ್ಲ ಅಡಿ ಮೇಲೆ ಮಾಡಿ ಸೈಡ್ ಎಲ್ಲ ಕೆಳಗೆ ಎಲ್ಲಿಂದೆಲ್ಲ ಆಗಿ ಎಕ್ಸಿಟ್ ಆಗಬೇಕೀಗ. ಓ ಬೈ, ಇಲ್ಲಿ ಒಂದು ಸೈಡಲ್ಲಿ ಫುಲ್ಲು ಪಾತಾಳೆ. ಆಗ ನೀವು ಮೇಲೆ ಒಂದು ರೋಡ್ ತೋರಿಸಿದಲ್ಲ ಲ್ಯಾಂಡ್ ಸ್ಲೈಡ್ ಆದಂಥ, ಅದು ಇದೇ ಸ್ಟ್ರೆಚ್ ನೋಡಿ, ಇದೇ ಎದುರು ಒಂದುಂಟಲ್ಲ. ಸೊ ಇದು ರಾಂಬನ್ ಅಂತ ಪ್ಲೇಸ್ನ ಹೆಸರು. ಎಸ್ ಇದೆ ಇಲ್ಲಿ ಲ್ಯಾಂಡ್ ಸೈಡ್ ಎಲ್ಲ ಕಾಮನ್ ಅಂತೆ, ಆಗ್ತಾ ಇರ್ತದೆ ಅಂತ ಹೇಳಿದ್ರಿ ಇಲ್ಲಿ. ಫುಲ್ ಡಸ್ಟಿ.
ಎಕ್ಸ್ಪಲ್ಸ್ ಇದ್ದಕ್ಕೆ ಸಾರ್ಥಕ ಇಲ್ಲಿ. Fully loaded army vehicles with pistol and beddies. ಇಲ್ಲಿ ಗುಡ್ಡೆ ಜಾರಬಾರ್ದು ಅಂತ ಹೇಳಿ ನೆಟ್ ಕಟ್ತಿದ್ದಾರೆ ನೋಡಿ, ಲ್ಯಾಂಡ್ ಸ್ಲೈಡ್ ಏರಿಯಾಸ್ ಅಲ್ಲ. ಸೊ ಯಾವಾಗ ಎಂತ ಬೀಳ್ತದೆ ಅಂತ ಹೇಳಿಕ್ಕೆ ಆಗೋದಿಲ್ಲ. ವ್ಯೂ ಆ್ಯಂಡ್ ಬ್ಯಾಡ್ ರೋಡ್ಸ್. ಬ್ಯಾಡ್ ಅಂತ ಹೇಳಿದ್ರೆ ಸ್ಟಿಲ್ ಅಂಡರ್ ಡೆವಲಪ್ಮೆಂಟ್, ಇನ್ನೊಂದು ಸ್ವಲ್ಪ ವರ್ಷ ಬೇಕಿದೆ ಫುಲ್ಲಿ ಡೆವಲಪ್ ಆಗಲಿಕ್ಕೆ. ಬಟ್ ಇಟ್ಸ್ ಹ್ಯಾಪ್ನಿಂಗ್, ಡೆವಲಪ್ ಏನಾದ್ರು ಆಗ್ತಾ ಉಂಟಿಲ್ಲಿ. ನಮ್ಮ ರೈಸ್ ಟ್ರೈಲರ್ ಟೈರ್ಸ್ ಇಂಥದ್ದೇ ಸರ್ಫೇಸಿಗೆ ಡಿಸೈನ್ ಮಾಡಿರೋದು, ಫುಲ್ಲಿ ಆಫ್ ರೋಡ್ ಆ್ಯಸ್ ವೆಲ್ ಆಸ್ ರೋಡ್ ಪರ್ಪಸ್. ಒಳ್ಳೆ ಗ್ರಿಪ್ ಕೊಡ್ತಾ ಉಂಟಿಲ್ಲಿ. ಟನಲ್ ಫೈನಲಿ. ಎಷ್ಟು ದೊಡ್ಡದುಂಟು ಅಂತೆಲ್ಲ ಗೊತ್ತಿಲ್ಲ, ಫಸ್ಟ್ ಟೈಮ್ ಹೋಗೋದು, ಯಾವ ಹೆಸರಿಂದ ಸಹ ಗೊತ್ತಿಲ್ಲ ಟನಲ್ದು. ಓ ಬೈ, ಎಂತ ಸಹ ಕಾಣೋದಿಲ್ಲ ಮಾರಲ್ಲಿ. ಓ ಬೈ, ಝೀರೋ ವಿಸಿಬಿಲಿಟಿ. ಎದುರಿಂದ ಬರ್ತಾರ ಅಥವಾ ಸಿಂಗಲ್ ಲೈನ್ ಆಗುತ್ತಿಲ್ಲ. ಕ್ರೇಜಿ ಬ್ರೋ, ಟನಲ್ ಅಂದು ಹೋಗೋ ಎಕ್ಸ್ಪೀರಿಯನ್ಸ್ ಉಂಟಲ್ಲ, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಮಾರ ಆಲ್ ಟುಗೆದರ್ ಅದು. ನೈಸ್ ನೈಸ್. ಅಂದರೆ ನೀವು ಸಡನ್ ಉಂಟಲ್ಲ ಈ ಬ್ರೈಟ್ ಏರಿಯಾಸಿಂದ ಈ ಟನಲ್ ಒಳಗೆ ಬರುವಾಗ ಒಮ್ಮೆಗೆ ವಿಸಿಬಿಲಿಟಿ ಝೀರೋ ಆಗ್ತದೆ, ಎಂತ ಬರ್ತಾ ಉಂಟಂದೆಲ್ಲ ಗೊತ್ತಾಗೋದಿಲ್ಲ. ಬಟ್ ಇಟ್ ಟೇಕ್ಸ್ ಅರೌಂಡ್ a minute to completely adjust to this environment. Yes, we are finally ಹೊರಗೆ ಬಂದೆವು. ನೈಸ್. ಆ್ಯಕ್ಚುಲಿ ನಾವೀಗ ರಾಂಗ್ ಸೈಡಲ್ಲಿ ಹೋಗ್ತಿದ್ದೇವೆ. ಅಲ್ಲಿ ಮೇಲೆ ಇರೋದು ನೋಡಿ, ಅದು ಆ್ಯಕ್ಚುಲಿ ಹೋಗಬೇಕಾದ ಲೈನ್. ನಾವೀಗ ಬರುವ ಲೈನಲ್ಲಿ ಹೋಗ್ತಿದ್ದೇವೆ. ಇಲ್ಲ ಎಂತಂದು ಹೇಳಿದ್ರೆ, ಯೂಶ್ವಲಿ ಬ್ಲಾಕ್ ಆದರೆ ಪೀಪಲ್ ವಿಲ್ ಟೇಕ್ ದ ಅಪೋಸಿಟ್ ಲೈನ್. ಹಾಗೆ ನಾವು ಸಹ ಅದರಲ್ಲೇ ಹೋಗ್ತಿದ್ದೇವೆ ಈಗ. ಆ್ಯಂಡ್ ವಾಪಸ್ ಇಲ್ಲಿ ಬ್ಲಾಕ್ ನೋಡಿ, ಇಲ್ಲೆಲ್ಲ ಬ್ಲಾಕ್ ಆದರೆ ಉಂಟಲ್ಲ ತುಂಬ ಹೊತ್ತಿರ್ತದೆ ಬ್ಲಾಕ್. ಸಮ್ಟೈಮ್ಸ್ ಇವನ್ ಫಾರ್ ಸಮ್ ಡೇಸ್ ಅಷ್ಟು ಬ್ಲಾಕ್ ಹೋಗ್ತದೆ ಇಲ್ಲಿ. ಸೊ ಅದೆಲ್ಲ ವೆರಿ ಕಾಮನ್ ಅಂತ ಹೇಳಿದ್ರು ನಮ್ಮ ಗಿರೀಶ್ ಬೈ. Wow, river to my right side. ಇದು ತುರ್ಕಿಸ್ಬೇಕೀಗ ಅಂತ ಮಾಡಿ. ಫುಲ್ ಆರ್ಮಿ ಕಾನ್ವಾಯ್ ಉಂಟಿಲ್ಲಿ. ಬೈ ಫುಲ್ಲು ಧೂಳು. ಸೊ ಒಂದು 20 ನಿಮಿಷ ಬ್ಲಾಕ್ ಇತ್ತಿಲ್ಲಿ, ಕ್ಲಿಯರ್ ಆಯಿತು. ಇಂಡಿಯಾದ ಆರ್ಮಿಯವರಿಗೆ ಸಲ್ಯೂಟ್ ಕೊಡಬೇಕು, ಎಲ್ಲ ಕೂಲಾಗಿ ಹ್ಯಾಂಡಲ್ ಮಾಡ್ತಾರೆ ಇಲ್ಲಿ. ಬಟ್ ಏನಾದ್ರು ಮೆಸಪ್ ಮಾಡ್ಲಿಕ್ಕೆ ಹೋದರೆ ಗಾನ್ ಕೇಸ್. ಇದು BRO ರೋಡ್, ಹಾಗೆ ಅವರು ಆರ್ಮಿಯವರು ಇರ್ತಾರೆ ಇಲ್ಲಿ. Border Road Organization, which is managed by Indian Army. Papa, so traffic jam. ಎಡೆಯಿಂದ ಪೊಕ್ಕಿಸ್ಬೇಕೀಗ. ಓ ಅಲ್ಲರಗುಂಟು ಆ ಎದುರ್ನ ಗುಡ್ಡೆವರೆಗೆ ರೋಡು, ಹೀಗೆ ಜಾಮು.
ನಾವು ನಮ್ಮ ಊರಲ್ಲಿ 5 ನಿಮಿಷ ಜಾಮ್ ಆದರೆ ಬೊಬ್ಬ ಹಿಡಿತವೆ. ಈ ಟ್ರಕ್ಕಿನವ್ರು ಪಾಪ 4 ದಿವಸದಿಂದ ಇಲ್ಲಿದ್ದಾರೆ ಜಾಮ್ ಆಗಿ. ಒಂದು ಇಂಚು ಸಹ ಅವರಿಗೆ ಮೂವ್ ಮಾಡಲಿಕ್ಕೆ ಆಗೋದಿಲ್ಲ. ಜೈ ಎಕ್ಸ್ಪಲ್ಸ್. ರಿವರ್ ಸೈಡಲ್ಲಿ ಯಾವ ರಿವರ್ ಅದೆಲ್ಲ ಎಂತ ಐಡಿಯಾ ಇಲ್ಲ. ಬಟ್ ಇಟ್ಸ್ ಗುಡ್, ದ ವ್ಯೂ ಇಸ್ ನೈಸ್. ಒಂದು ಮೇಲೆ ಟನಲ್ ಆಗ್ತಾ ಉಂಟು. ಲ್ಯಾಂಡ್ ಸ್ಲೈಡ್ ಎಲ್ಲ ಆಗಲಿಕ್ಕೆ ಹೇಳಿ ಮಾಡಿದ ಗುಡ್ಡ ಇದು. ಇಲ್ಲಿ ಒಂದು ಕಲ್ಲು ಬಿದ್ದರೆ ಸಾಕು, ಅದು ಒಂದು ಕಲ್ಲು ಹೋಗಿ ಇನ್ನೊಂದು ಕಲ್ಲಿ ಗುದ್ದಿ ಹಾಗೆ ಮಲ್ಟಿಪ್ಲೈ ಆಗಿ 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 ದೊಡ್ಡ ಲ್ಯಾಂಡ್ ಸ್ಲೈಡ್ ಆಗ್ತದೆ. ಇಲ್ಲೆಲ್ಲ ಯಾರು ಒಂದು ಸ್ವಲ್ಪ ತಪ್ಪಿ ಬಿದ್ದರೆ ಅಡ್ರೆಸ್ ಇಲ್ಲ. ಮತ್ತೆ ಈಚೆ ಹೋಗ್ಲಿಕ್ಕೂ ಮೀಟ್ರ್ ಇಲ್ಲ ಮಾರೆ. ಏನಾದ್ರು ತಪ್ಪಿ ಬಿದ್ದರೆ ಫುಲ್ ಡಸ್ಟ್ ಪ್ಲಸ್ ಗುಂಡಿ ಎಲ್ಲ ಗೊತ್ತಾಗೋದಿಲ್ಲ. ಸೀದಾ ನಿಂತ್ಕೊಂಡು ಸ್ಯಾಡಲ್ ಮಾಡಿಕೊಂಡು ಹೋಗ್ಬೇಕಿಲ್ಲಿ. ಬೆಸ್ಟ್, ಅದೇ ಬೆಸ್ಟ್ ಇಲ್ಲಿ. ಫೈನಲಿ ಲುಕ್ಸ್ ಲೈಕ್ ಕ್ಲಿಯರ್ ಆಯಿತು ಅಂತ, ಬಟ್ ನಾಟ್ ಶೂರ್. ಇನ್ನೊಂದು ಸ್ವಲ್ಪ ಎದುರು ವಾಪಸ್ ಸಿಕ್ಕುವ ಚಾನ್ಸ್ ಉಂಟು. ಅನದರ್ ಟನಲ್. ಇದು 3ನೇ ಟನಲ್ ಇವತ್ತು ಸಿಕ್ಕುದು. ನೀವೆಂತ ಮಾಡ್ತಿದ್ದಾನೆ ಮಾರೆ? ಓ ಬೈ ಇದು ಫುಲ್ ಡಸ್ಟಿ ಟನಲ್ ಆಗಿದೆ ಈಗ. ಇದರಿಂದ ನೋಡಿ ಬರೋದು ಗೊತ್ತಾಗೋದಿಲ್ಲ. ಹೆವಿ ಟ್ರಕ್ಸ್. ಇಲ್ಲಿ ಸ್ವಲ್ಪ ದಿವಸ ಇದ್ದರೆ ಗ್ಯಾರಂಟಿ ಲಂಗ್ ಇನ್ಫೆಕ್ಷನ್ ಗ್ಯಾರಂಟಿ. ಅಷ್ಟು ಡಸ್ಟ್ ಉಂಟಿಲ್ಲ ಇದರೊಳಗೆ, ವಿಚ್ ಈಸ್ ನಾಟ್ ಗುಡ್ ಫಾರ್ ಹೆಲ್ತ್ ಆ್ಯಕ್ಚುಲಿ. ಬಟ್ ಎಂತ ಮಾಡೋದು, ಇವರು ಆಪ್ಷನ್ಸ್ ಇಲ್ಲ. ವಿ ಹ್ಯಾವ್ ಟು ಡೂ ದಿಸ್, ನೋ ಅದರ್ ಆಪ್ಷನ್ಸ್. ಬೇರೆ ರೋಡ್ ಆಲ್ಟರ್ನೇಟಿವ್ ಇಲ್ಲ ಇದಕ್ಕೆ. ಪ್ಲಸ್ ಈ ರೋಡ್ ಸುಮಾರು ಜಾಗ ಕನೆಕ್ಷನ್ ಉಂಟು, ಹಾಗೆ ಅಷ್ಟು ರಶ್ ನೋಡಿ. ಅದರಿಂದ ಎಂಥ ವಿಸಿಬಿಲಿಟಿ ಇಲ್ಲ. 3 ಇದ್ದಾವೆ, 3ರದ್ದು ಎಕ್ಸ್ಪೋಲ್ಸ್ ಈಗ. ಎದುರು ನಮ್ಮ ಗಿರೀಶ್ ಅಣ್ಣ ಇದ್ದಾರೆ, ನೆಕ್ಸ್ಟ್ ನಮ್ಮ ಡಿ ವಿ ಅವರಿದ್ದಾರೆ, ಹಿಂದೆ ನಾನಿದ್ದಾನೆ. ಸೊ ಉಳಿದ ಎಲ್ಲ ಗಾಡಿಗಳು ಚೂರು ಹಿಂದೆ ಉಂಟು. ಶಾಂಬಾ ಇದು ಇಂಪಲ್ಸ್, ಮಧುದು ಡ್ಯೂಕ್, ಅನ್ವೇಷ್ ಇದು ಕ್ಲಾಸಿಕ್ 350, ಸಾರಿ ಅದು ಬುಲೆಟ್ 350, ನಾಟ್ ಕ್ಲಾಸಿಕ್ 350. ಮತ್ತು ಲಾಸ್ಟಿಗೆ ಟೈಲ್ ಮಾಡ್ತಿದ್ದರು ನಮ್ಮ ಹೇಮಂತ್ ಬೈ. ಅವರನ್ನು ಬಿಟ್ಟರೆ ಈಗ ಒಂದು 2 ನಿಮಿಷ ಎಲ್ಲ ಅಲ್ಲಿರ್ತಾರೆ. ಬಟ್ ಅವರು ಟೈಲ್ ಮಾಡ್ತಿದ್ದಾರೆ, ಹಾಗೆ ಓವರ್ಟೇಕ್ ಮಾಡ್ತಾರಲ್ಲ ನಮ್ಮನ್ನು. ಎಲ್ಲಿ ಸಿಕ್ಕಿದಲ್ಲಿ ನುರ್ಕಿಸಿಕೊಂಡು ಹೋಗಬೇಕು. ದಟ್ ಈಸ್ ದ ಫಂಡ ಹಿಯರ್. ಸಣ್ಣ ವಾಟರ್ ಫಾಲ್ಸ್. ಇದನ್ನು ನೋಡುವಾಗ ನಮ್ಮ ಚಾರ್ಮಾಡಿ ಘಾಟ ನೆನಪಾಗ್ತದೆ. ಈಗ ಟೆಂಪರೇಚರ್ ಮಾತ್ರ ಅಪಾಸು, ಫುಲ್ಲು ಸೆಕೆ. ಈಗ ನಿಲ್ಲಿಸಿದ ಕೂಡಲೇ ಕರಂಚಲಿಗೆ ಶುರುವಾಗ್ತದೆ ಒಳಗಿಂದ.
ಇದು ಟ್ರಕ್ ನೋಡಿ. ಬಸ್ಸಲ್ಲಿ ನೋಡಿ ಬರ್ತದೆ ಶ್ಯಾಮ್ ಜಿ ಅಂತೆ. ನಮ್ಮ ಶ್ಯಾಮ್ ಬಾಯ್ದು ಕಂಪನಿ ಇರಬೇಕಿದು. ಶ್ಯಾಮ್ ಜಿ ಅವರು ಶ್ಯಾಮ್ ಅವರ ಹೆಸರಿಗೆ ಜಿ ಅಂತ ಸ್ಟಾರ್ಟ್ ಮಾಡಿದ್ದಾರೆ. जी मत कहिए मुझे प्लीज. अरे ऐसे कैसे? आजकल बिस्कुट को भी पार्ले जी कहते हैं. ಇಲ್ಲಿ ಎಲ್ಲ ರೋಡ್ ಮುಗಿಸಿ ಇಲ್ಲಿ ಬಂದೆವು. ಇನ್ನೂ ಸಹ ಹೋಗ್ಲಿಕ್ಕೆ ಉಂಟು. ಇಲ್ಲಿ 2 ಡಿವಿಯೇಷನ್ ಉಂಟು. ಒಂದು ಇಲ್ಲಿ ಒಂದು ಟನಲ್ ಉಂಟು ನೋಡಿ, ಲಾರಿ ಹೋಗ್ತಾ ಉಂಟು ನೋಡಿ. ಇದು ಒಂದು ವೇ, ಮತ್ತು ಇಲ್ಲಿ ಇನ್ನೊಂದು ವೇ ಉಂಟು. 2 ದಾರಿ ಉಂಟು ಈಗ ನಮ್ಗೆ ಹೋಗ್ಲಿಕ್ಕೆ. ಸೊ ಯಾವುದು ಅಂತ ಈಗ ನಮ್ಮ ಗಿರೀಶ್ ಭಾಯ್ ಅವರು ಡಿಸೈಡ್ ಮಾಡ್ತಿದ್ದಾರೆ. ಬಟ್ ಇಲ್ಲಿ ವ್ಯೂ ನೋಡಿ ಹೇಗುಂಟು ಅಂತ. ಬ್ಯೂಟಿಫುಲ್ ವ್ಯೂ. ಎಕ್ಸ್ಪಲ್ಸ್, ಜೈ ಎಕ್ಸ್ಪಲ್ಸ್. ಮತ್ತು ಇಲ್ಲೆಲ್ಲ ಕೆಳಗೆ ನೋಡಿ ಮನೆಗಳೆಲ್ಲ ನೋಡಿ ಹೇಗುಂಟು ಅಂತ. ಇವರಿಗೆ ದಾರಿ ನೋಡಿ ಹೀಗೆ ಹೋಗ್ಬೇಕು, ಇಲ್ಲಿಂದ ಹೀಗೆ ಎಳೆದು ಹೀಗೆ ಒಂದು ಒಳ್ಳೆ ಟ್ರೆಕ್ಕಿಂಗ್ ಮಾಡಿದಾಗೆ ಇವರಿಗೆ ಕೆಳಗೆ ಹೋಗ್ಲಿಕ್ಕೆ. ಇಲ್ಲಿ ಭಯಂಕರ. ಓ, ಇಲ್ಲಿ ಫುಲ್ ಲ್ಯಾಂಡ್ ಸ್ಲೈಡ್ ಆದ ವ್ಯೂ ಇದು ನೋಡಿ. ಯಬ್ಬೋ, ಭಾರಿ ಡೇಂಜರ್ ಅವಸ್ಥೆ. ಇಲ್ಲಿ ನೋಡಿ ಲ್ಯಾಂಡ್ಸ್ಕೇಪ್ ಫುಲ್ ಚೇಂಜ್ ಆಯಿತು, ಕಂಪ್ಲೀಟ್ಲಿ ಗ್ರೀನ್. ಇಲ್ಲಿ ಆಗ ಒಂಥರ ಬೋಳು ಗುಡ್ಡ ಇತ್ತು. ಇಲ್ಲಿ ಫುಲ್ ಚೇಂಜ್ ನೋಡಿ. ವ್ಯಾಲಿಯ ಡೆಫಿನೇಷನ್ ಚೇಂಜ್ ಆಗಿದೆ ಇಲ್ಲಿ ಈಗ. ಅದರಲ್ಲಿ ಮೇಲೆಲ್ಲ ನೋಡಿ ಕೆಲವು ಮನೆಗಳೆಲ್ಲ ಉಂಟು. ಅಲ್ಲೆಲ್ಲ ಲೆಜೆಂಡ್ಸ್ ಅವರೆಲ್ಲ ಇಲ್ಲಿ ಮನೆ ಕಟ್ಟಿದವರು. ಇದೊಂದು ಯಾವುದೋ ಒಂದು ಬೈಕ್ KTM. ಇಲ್ಲಿ ಪೈಂಟ್ ಚೇಂಜ್ ಮಾಡಿ ಇಟ್ಟಿದ್ದಾರೆ. ಹೆಜ್ಜೆಲ್ಲ ಹೋಗ್ತಿದ್ದಾವೆ ಮಾತ್ರ. ಎಲ್ಲಿಂದ ಬಿದ್ದರೆ ಓ ಬೈ. The challenges we take to beat the traffic. ಓಕೆ, ಸೊ ನಾವೀಗ ಬನಿಹಾಲ್ ಕ್ರಾಸ್ ಅದು. ಬನಿಹಾಲ್ ಅಂತಂದು ಟೌನು. ಇಲ್ಲಿ ಈಗ 2 ರೋಡ್ ಹೋಯಿತು, ಒಂದು ಲೆಫ್ಟಿಗೆ ಒಂದು ರೈಟಿಗೆ. ಆ ಲೆಫ್ಟ್ ಸೈಡಿನ ರೋಡ್ ಎಲ್ಲ ಟ್ರಕ್ಗಳಿಗೆ ಹೋಗ್ಲಿಕ್ಕಿರುವಂಥ ರೋಡು. ಈ ರೈಟ್ ಸೈಡಿಗೆ ಇರುವಂಥದ್ದು ಮೋಸ್ಟ್ಲಿ ನಮಗೆ ಇಂಥ ಸಣ್ಣ ವೆಹಿಕಲ್ಸ್ಗಳಿಗೆ ಹೋಗಿರುವ ರೋಡು. ಹಾಗೆ ಆ್ಯಕ್ಚುಲಿ ಶ್ರೀನಗರ ಹೋಗ್ಲಿಕ್ಕೆ ಇನ್ನೊಂದೆರಡು ಆಲ್ಟರ್ನೇಟ್ ರೂಟ್ ಇರಬೇಕು. ಯಾವುದಂದ್ರೆ ಶಿಂತನ್ ಪಾಸ್ ಅಂತ ಒಂದು ರೋಡ್ ಉಂಟು, ಅದಾಗಿ ಸಹ ಹೋಗ್ಬೋದು, ಇಲ್ಲಿಂದಾಗಿ ಸಹ ಹೋಗ್ಬೋದು. ಇದು ಆ್ಯಕ್ಚುಲಿ ಸ್ವಲ್ಪ ಹತ್ತಿರ ಆಗ್ತದೆ. ಶ್ರೀನಗರ್ ರೈಟ್. ಇದೊಂದು ಹೈವೇ, ಶ್ರೀನಗರ್ ಹೈವೇಗೆ ಬಂದೆವು ಈಗ ನಾವು. ಸೊ ಇಲ್ಲಿಂದ ಫುಲ್ ಡಬಲ್ ಲೈನ್ ರೋಡ್ ಅಂತ ಹೇಳಿದರು. ನೈಸ್. ಇದು ಫುಲ್ ಟ್ರಕ್ಗಳು ನಿಲ್ಸಿವೆ ನೋಡಿ. ಓಕೆ, ಕ್ರೇಜಿ. ಎಲ್ಲ ಟ್ರಕ್ಗಳು. ವಾವ್. ಈ ಕಡೆ ವ್ಯೂಸ್ ಅಲ್ಟಿಮೇಟ್ ಉಂಟು ರೈಟಲ್ಲಿ. ವಾವ್. ಲ್ಯಾಂಡ್ಸ್ಕೇಪೇ ಫುಲ್ ಚೇಂಜ್ ಆಯಿತು. ಮೇಲೆ ನೋಡಿ ಮೌಂಟೇನ್ಸಲ್ಲಿ ಸ್ನೋ ಉಂಟು. ಬ್ಯೂಟಿಫುಲ್ ರೋಡ್ಸ್. Welcome to Banihal Quasi-Gund Tunnel. Okay. Crazy into Marelu.
ಎಷ್ಟು ದೊಡ್ಡದುಂಟು ಗೊತ್ತಿಲ್ಲ ಮಾತ್ರ ಈ ಟವರ್. ಸ್ಪೀಡ್ ಲಿಮಿಟ್ ಹಾಕಿದ್ದಾರೆ 50 ಅಂತ. ಅದು ಸ್ವಲ್ಪ ಜಾಸ್ತಿ ಅಲ್ಲಿದ್ದೇನೆ, ಬಟ್ ಓಕೆ ಫೈನ್. ಈ ಹಿಂದೆ ಸಿಕ್ಕಿದ ಟನಲ್ಗಳೆಲ್ಲ ಅರ್ಧ ಕಂಪ್ಲೀಟ್ ಆಗಿದ್ದ ಟನಲ್ ಇರಬೇಕು ಮೋಸ್ಟ್ಲಿ. ಇದರ ಫುಲ್ಲಿ ಕಂಪ್ಲೀಟ್ ನೋಡಿ, ಫುಲ್ ಲೈಟ್ ಎಲ್ಲ ಉಂಟು ಇಲ್ಲಿ. ಆ ಕಡೆ ಅದರಲ್ಲಿ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಿತ್ತು, ಹಾಗೆ ಫುಲ್ ಇದಿರಲಿಲ್ಲ ಎಲ್ಲ ಫೆಸಿಲಿಟೀಸ್ ಎಲ್ಲ. ಇಲ್ಲಿ ಸೌಂಡೇ ಬೇರೆ, ಒಂಥರ ಕ್ಲೋಸ್ ಎನ್ವೈರ್ಮೆಂಟ್ ಅಲ್ಲ. ಸೊ ಒಂದು ಸಣ್ಣ ಸೌಂಡ್ ಸಹ ಇಲ್ಲಿ ಒಳ್ಳೆ ಗಟ್ಟಿ ಕೇಳ್ತದೆ, ಅಲ್ಲೇ ದೊಡ್ಡಕೊಂಡಿರ್ತದೆ ಸೌಂಡ್ಗಳೆಲ್ಲ. This is one experience we should, everyone should take ಅಂತ ಹೇಳ್ಬೋದು. ಹೇಮಂತ್ ಬೈದು ಜುಗಾಡು ವಿಷಯ ಅಂತಂದು ಹೇಳಿದ್ರೆ, ಈಗ ಟನಲ್ ಕ್ರಾಸ್ ಮಾಡಿ ಇಲ್ಲಿ ನಾವು ಒಂದು ಕಡೆ ಊಟಕ್ಕೆ ನಿಲ್ಲಿಸಿದೆವು. ಇಲ್ಲಿ ಹೋಟೆಲ್ ಝೈಕಾ. ಇಲ್ಲಿ ಜೋರೀಗ ಫುಲ್ ಮೋಡ ಹಾಕಿದೆ, ಪ್ಲಸ್ ಮಳೆ ಹಾನಿಕ್ಲಿಕ್ಕೆ ಶುರುವಾಯಿತು ನೋಡಿ. ಬೈಕ್ಸ್ ಎಲ್ಲ ಇಲ್ಲಿ ಉಂಟು. ಹೇಮಂತ್ ಬೈದು ಬ್ಯಾಗ್ ವಾಟರ್ ಪ್ರೂಫ್ ಮಾಡಲಿಕ್ಕೆ ನೆಕ್ಸ್ಟ್ ಜುಗಾಡ್ ಆಗ್ತಾ ಉಂಟು. ಒಂದು ಹೊಸ ಹೆಸರು ಕೊಟ್ಟಿದ್ದೇನೆ ನಾನು, ಜುಗಾಡು ದೇಸಿ ಬಾಬಾ. ಇಲ್ಲಿದ ಸ್ಪೆಷಲ್ ಡ್ರಿಂಕ್ ಕಾವಾ, ನೋಡುವ ಹೇಗೆ ಟೇಸ್ಟ್ ಉಂಟು ನೋಡಬೇಕು. ಬಾಯ್ ಬಾಯ್ ಆಲ್ ದಿ ಬೆಸ್ಟ್, ಆಲ್ ದಿ ಬೆಸ್ಟ್. ಸೊ ಇವರು ಬೆಂಗಳೂರಿಂದ ಗಾಡಿ ಬಿಟ್ಕೊಂಡು ಬಂದಿದ್ದಾರೆ, 4 ದಿವಸದಿಂದ ಕಂಟಿನ್ಯೂಸ್ ರೈಡ್ ಮಾಡಿ ಇವತ್ತೆಲ್ಲ ಮುಟ್ಟಿದ್ದಾರೆ. ಸೊ ಹ್ಯಾಟ್ಸ್ ಆಫ್ ಟು ಹಿಮ್. ಓಕೆ ಪೂರ ನಿಮ್ಮ ಹೆಸರು ಏನು ಹೇಳಿದ್ದು? ರಕ್ಷಿತ್. ಓಕೆ, ನೈಸ್ ಮೀಟಿಂಗ್ ಯು. ಎಸ್, ಸೂಪರ್. ಓಕೆ, ಸೊ ಫೈನಲಿ ಮಳೆ ಎಲ್ಲ ಬಿಟ್ಟಿತ್ತು. ಇಲ್ಲೊಂದು ಫೋಟೋ ತೆಗೆದಕ್ಕೆ ಒಂದು ರೋಡ್ ನಾವು ಜನ ನಿಂತಿದ್ದೇವೆ. ವ್ಯೂ ನೋಡಿ ಹೇಗುಂಟು ಅಂತ, ಸೂಪರ್ ಉಂಟು ಇಲ್ಲಿ ನೋಡಿ. ಇದೆಲ್ಲ ಗದ್ದೆಗಳು, ಬಿಸಿ ಹೈವೇ, ಮೌಂಟೇನ್ಸ್ ಎಲ್ಲ ಸೂಪರ್ ಉಂಟು ಇಲ್ಲಿ. So we entered Kashmir. Welcome to Badami Bagh Cantonment. ಇಂಥ ಓದೋದ್ರಲ್ಲ ನಾನು ತುಂಬ ಹಿಂದೆ. ಫೈನಲಿ ದಾಲ್ ಲೇಕ್ ಬಂದೆವು. ದಾಲ್ ಲೇಕ್, ದಿಸ್ ಇಸ್ ದ ಫೇಮಸ್ ದಾಲ್ ಲೇಕ್. ವಾಟ್ ಎ ವ್ಯೂ, ಸೂಪರ್.
ಸೊ ನಾವೀಗೊಂದು ಶಿಕಾರ ತಗೊಳ್ತಿದ್ದೇವೆ. ಒಂದು ನಮ್ಮ 6 ಜನಕ್ಕೆ ಹೋಗುವಂಥ ಒಂದು ಶಿಕಾರ. ಈ ಶೂ ಹಾಕೊಂಡು ಹಿಂದೆ ಕೂರಕ್ಕಾಗಲ್ಲ, ಇವನಿಗೆ ಶಾಮಕ್ಕೆ ಕಳ್ಸೋಣ. ನೀವಲ್ಲ all big heavyweight champions are there. मैं मिडिल पे जाऊंगा, बैलेंस कर दूंगा. ಎಲ್ಲ heavyweight champion. ಯಾರು 80 ಕೆಳಗಡೆ ಇಲ್ಲ. ಎಲ್ಲ 80. ಸೊ 6 ಜನ ಬಂದೆವು. ಅದು ಗೇರ್ ಹಾಕೊಂಡು ಏನ್ ಗುರು ಹಿಂಗ್ ಬಗ್ತಾ ಇದ್ದೆ. ಯಾರಿಗೆಲ್ಲ ಈಜಕ್ಕೆ ಬರುತ್ತೆ? ನನಗೆ ಬರ್ತೈತೆ ಈಜಕ್ಕೆ. ನನಗೆ ಬರುತ್ತೆ. ಅಲ್ಲ ಗೇರ್ ಹಾಕೊಂಡು ಕೈ ಕಾಲು ಆಡಲ್ವಲ್ಲ. ನಾನು ವಾಟರ್ ಪ್ರೂಫ್. ಒಳ್ಳೆ ವಾಟರ್ ಪ್ರೂಫ್ ಕಥೆ ಆಯ್ತು. ಕೈ ಕಾಲು ಆಡ್ಸಕ್ ಆಗಲ್ಲ ಅಂತ ಇದೀನಿ. ನಾನು ಮಿಡ್ಲ್ ಅಲ್ಲಿ ಕೂತ್ಕೊಂಡು ಬ್ಯಾಲೆನ್ಸ್ ಮಾಡ್ತೀನಿ, ನೈಟ್ ಔಟ್ ಮಾಡಿ. ಎತ್ತ ಬಾರ್ ಇವನೇ. ಏ ಬೇಡ ಬೇಡ ಚೇಂಜ್ ಮಾಡ್ಬಿಡ ಪೊಸಿಷನ್ ಚೇಂಜ್ ಮಾಡ. ಹಾ It's about half an hour that will be. So half an hour journey starts now. ವ್ಯೂ ಎಲ್ಲ ನೋಡಿ ಹೇಗೆ ಉಂಟು ಮೌಂಟೇನ್ಸ್. ಎಂತ ಮಾಡುದು ಮನೆ. ಉಳಿದಿದೆ ಸರಿ ಮಾಡ್ತೀವಿ. Yes. Dal Lake. The shikara finally. And all because of this guy, the most ficklest minded guy I've ever seen. What? I told I'm coming, and then no, I'll go. And finally he said, I'm also coming. And then he said, no, I'm not coming. ಈತೆ ಮುಗಿಂಡು ಅಲ್ಲ ಓಪನ್ ಅಲ್ಲಿ ಏನು ಉಂಟು ಹೇಳಿ ನೋಡಿ. ಒಂದು ರೌಂಡ್ ಹೊಡಿಸಿದ್ರು. ಈಗ ಸುಮ್ಮನೆ ಟೋಪಿ ಹಾಕ್ಸಿದ್ರು. ಹೌದು, ಸುಮ್ಮನೆ 1500 ಅಂತ ಹೇಳಿದ್ರು. ನೋಡು ಸಕ್ಕತ್. ಏನಿಲ್ಲ, ಇಲ್ಲಿಂದ ಹೋಗಿ ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿವರೆಗೆ ಹೋಗಿ ಒಂದು ರೌಂಡ್ ಹಾಕಿ ಬರ್ತಿದ್ದಾರೆ ಅಷ್ಟೇ. ಹೌದು. ಸೊ ಇಲ್ಲೇನೋ ಒಂದು ಮಾರ್ಕೆಟ್ ಉಂಟು ನೋಡಿ ಇಲ್ಲಿ ಇದು. ಸೊ ಅಲ್ಲಿಗೆ ಹೋಗ್ಲಿಕ್ಕೆ ತುಂಬ ಟೈಮ್ ಬೇಕು ಅಂತ ಹೇಳಿದ್ರು, ಹಾಗೆ ಅಲ್ಲಿಗೆ ಹೋಗ್ತಾ ಇಲ್ಲ. ಎಸ್, ಸೊ ಆಯಿತು ರೈಡ್. ಈಗೆಲ್ಲರೂ ಇಳಿತಿದ್ದಾರೆ. चले भैया चले चले ಬೋಟಿಂಗ್ ಆಗಿ ರೂಮ್ ಕಡೆಗೆ ಹೋಗ್ತಿದ್ದಾವೆ. ವಾವ್, ಈಗ ಮೌಂಟೇನ್ಸ್ನ ವ್ಯೂ ನೋಡಿ. ಫುಲ್ ಬಿಸಿಲು ಬಿದ್ದು ಲೈಟಿಂಗ್ ಅಲ್ಟಿ ಉಂಟು. ಸೊ ಇಲ್ಲೇ ನಾವು ಬೋಟಿಂಗ್ ಮಾಡಿದ್ದೀಗ. ಗೋಯಿಂಗ್ ಟುವರ್ಡ್ಸ್ ಅವರ್ ರೂಮ್. ಸ್ಕ್ಯಾಮ್ ಮಾಡ್ತ ನಮಗೆ 1,500 ತಗೊಂಡು ಇಲ್ಲೇ ಒಂದು 2 ಸಣ್ಣ ರೌಂಡ್ ಹಾಕಿದ್ದು. ಅರ್ಧ ಗಂಟೆ ಅಲ್ಲೇ ತಿರುಗಿದಲ್ಲೇ ಬರ್ನ್ಔಟ್ ಮಾಡಿದಾಗೆ, ಡೌನ್ಔಟ್ ಮಾಡಿದಾಗೆ ಇಲ್ಲೇ ತಿರುಗಿಸಿಕೊಂಡು. ನೈಸ್ ವ್ಯೂ ಆಫ್ Dal Lake. ಈವ್ನಿಂಗ್ ಟೈಮ್. ಈಗ 7 ಗಂಟೆ ಆಯಿತು, ಇನ್ನು ಸನ್ಸೆಟ್ ಆಗಲಿಲ್ಲ ನೋಡಿ. ಇನ್ನೊಂದು 1 ಗಂಟೆ ಇರ್ಬೋದು ಸನ್ಸೆಟ್ ಆಗಲಿಕ್ಕೆ ಕಂಪ್ಲೀಟ್ ಇಲ್ಲಿ. ವೆರಿ ನೈಸ್. ಓಹೋ, ವಾಟ್ ಅ ವ್ಯೂ. ಅಲ್ಟಿಮೇಟ್ ವ್ಯೂ. ಇದು ಎಷ್ಟು ದೊಡ್ಡದು ಇರ್ಬೋದು ನೋಡಿ, ಈ ಮೌಂಟೇನ್ ಎಷ್ಟು ಹೈ ಇರ್ಬೋದು. ಕಾಂಟ್ ಇವನ್ ಇಮ್ಯಾಜಿನ್. ನೋಡ್ಲಿಕ್ಕೆ ಒಂದು ಸಣ್ಣ ಮೌಂಟೇನ್ ಆಗಿ ಕಾಣ್ತದೆ. ಈಗ ಹತ್ತಿರ ಹೋದ್ರೆ ನಿಮಗೆ ಲೈಕ್ ಕಿಲೋಮೀಟರ್ ಗಟ್ಟಲೆ ಹೈ ಇರ್ತದೆ. ಆರ್ಮಿಯವರು ಮಾತ್ರ ಭಾರಿ ಸ್ಟ್ರಿಕ್ಟ್ ಇದ್ದಾರೆ ಇಲ್ಲಿ, ಬಟ್ ಅಷ್ಟೇ ಹೆಲ್ಪ್ಫುಲ್ ಇದ್ದಾರೆ. ನಿಮಗೆ ಏನೇ ಇಶ್ಯೂ ಬಂದರೆ ಅವ್ರ ಹತ್ರ ಹೋಗಿ ಹೇಳಬೇಕು, ಆರ್ಮಿ ಅವ್ರ ಹತ್ರ. ದೇ ವಿಲ್ ಡೆಫಿನೆಟ್ಲಿ ಹೆಲ್ಪ್ ಯು ಔಟ್. ಕಾಶ್ಮೀರ್, ಶ್ರೀನಗರ್ ಸಿಟಿಯಲ್ಲಿದ್ದಾವೆ ಈಗ. ಇದು ಮೋಸ್ಟ್ಲಿ ಸಿಟಿದು ಹೊರಗಿನ ಪಾರ್ಟ್ ಇರಬೇಕು, ಔಟ್ಸ್ಕರ್ಟ್ಸ್.
ಒಂದು 10 ಕಿಲೋಮೀಟ್ರ್ ಉಂಟು ನಮ್ಮ ಸ್ಟೇಗೆ. ಈ ಬ್ರಿಡ್ಜ್ ನೋಡಿ, ಆ್ಯಂಡ್ ಬಿಹೈಂಡ್ ದಿಸ್ ದ ಮೈಟಿ ಮೌಂಟೇನ್ಸ್. ದಿಸ್ ಇಸ್ ಅವರ್ ಸ್ಟೇ. ಈಸ್ಟರ್ನ್ ಗ್ರ್ಯಾಂಡ್ ಅಂತೆ. ಸೊ ಈಗೊಂದು ಪ್ರಾಬ್ಲಮ್ ಆಗಿದೆ, ನಮ್ಮ ಬ್ಯಾಕಪ್ ಗಾಡಿ ಇವತ್ತು ಬರುವ ಚಾನ್ಸ್ ಇಲ್ಲ. ಯಾಕೆಂತ ಹೇಳಿದ್ರೆ ಎಲ್ಲ ಬ್ಲಾಕಲ್ಲಿ ಬಾಕಿ ಆಗಿದ್ದಾರೆ. ಅವ್ರು ಆ್ಯಕ್ಚುಲಿ ಇನ್ನೊಂದು ರೋಡ್ ತಗೊಂಡೋದು, ಅಲ್ಲಿ ಅವ್ರು ಬಾಕಿ ಆಗಿದ್ದಾರೆ. ಹಾಗೆ ಟುಡೇ ವಿ ಹ್ಯಾವ್ ಟು ಸ್ಲೀಪ್ ಇನ್ ದಿಸ್ ಡ್ರೆಸ್. ಲಕ್ಕಿಲಿ ನಾನೊಂದು ನನ್ನ ಬಟ್ಟೆ ಇದರಲ್ಲಿ ಹಿಡ್ಕೊಂಡಿದ್ದೇನೆ ನನ್ನ ಟ್ಯಾಂಕ್ ಬ್ಯಾಗಲ್ಲಿ. ಸೊ ಸೇಫ್. ಸೊ ವಿಲ್ ಸಿ. ಬ್ಯೂಟಿಫುಲ್ ಉಂಟು ನೋಡಿ ಹೇಗುಂಟು ಅಂತ. और ये अनवेश भाई ತಂಡವರೇ ಅವಿ ಒಳಗೆ ಹೋಗಿ ತೋರಿಸ್ತಾನೆ ಹೇಗುಂಟು ಅಂತ. ಓಕೆ, ರೂಮು ಈಸ್ಟರ್ನ್ ಗ್ರ್ಯಾಂಡ್. ಎಸ್. ಸೊ ಎಸ್, ಸೊ ದಿಸ್ ಈಸ್ ಅವರ್ ರೂಮ್. 103 ಇದೆ ರೂಮು. ಇದು ನಮ್ಮ ರೂಮ್ ಇವತ್ತಿದು. ಸೊ ವೆರಿ ಗುಡ್ ರೂಮ್, ಸೂಪರ್ ಉಂಟು ಮಾತ್ರ. ಫುಲ್ ವುಡನ್ ಇದು ನೋಡಿ, ಫುಲ್ ವುಡನ್. ಸಣ್ಣ ರೂಮ್ ಬಟ್ ಇಟ್ಸ್ ಸ್ಟಿಲ್ ಗುಡ್. ವಾಶ್ರೂಮ್ ಕೂಡ ಒಳ್ಳೆ ಕ್ಲೀನ್ ಉಂಟು. ಎಸ್. ಸೊ ಈಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಮತ್ತೊಂದು ರಾತ್ರಿದೊಂದು ಡಿನ್ನರ್ ಮಾಡುವ. ಇದು ಬಿಸಿ ಬಿಸಿ ಕಾವ ವಿತ್ ಟೋಸ್ಟ್. ಹೇಗೆ ಸಾಂಬಾಯಿ ಸ್ಯಾಂಡ್ವಿಚ್.